ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಇವತ್ತು ನಾನು ಒಂದು ಬೆಸ್ಟ್ ಹೋಮ್ ರೆಮಿಡಿ ಹೇಳ್ತಿದ್ದೀನಿ. ಮಗುಗೆ ಏನಾದರೂ ಸಪೋಸ್ ಕೋಲ್ಡ್ ಅಥವಾ ಕೆಮ್ಮು ಏನಾದ್ರು ಆಗಿದ್ದರೆ ಒಂದು ಉತ್ತಮವಾದ ಮನೆಮದ್ದನ್ನು ತಿಳಿಸ್ಕೊಡ್ತಿದ್ದೀನಿ. ನಾನು ಇವಾಗ ಈ ಫೋಟೋ ತೋರಿಸ್ತಾ ಇರೋದು ಈ ಗಿಡ ಬಂದ್ಬಿಟ್ಟು ಕಮ್ಗಗ್ಲಿ ಅಂತ ಹೇಳ್ತಾರೆ. ಈ ಎಲೆನ ಪ್ರೆಸ್ ಮಾಡಿದ್ರೆ ತುಂಬ ಸ್ಮೆಲ್ ಬರುತ್ತೆ, ಗಮ್ ಅಂತ. ಅದಕ್ಕೆ ಹೂವು ಕಟ್ಟೋದಕ್ಕೆಲ್ಲ ಯೂಸ್ ಮಾಡ್ತಾರೆ. ಎಲ್ಲರ ಮನೆ ಹತ್ರ ಇರುತ್ತೆ ಸಾಮಾನ್ಯವಾಗಿ. ಅದ್ರ ಜೊತೆಗೆ ನಾನು ಯೂಸ್ ಮಾಡ್ತಿರೋದು ಒಂದು ದೊಡ್ಡ ಪತ್ರೆ ಮತ್ತು ತುಳಸಿ. ಇವಾಗ ನಾನು ಮೂರು ಎಲೆನ ನಾನು ಒಂದು ಕುಟಾಣಿಗೆ ಹಾಕ್ಕೊಂಡು ಜಜ್ಜಿಕೊಂಡು ರಸ ತಕ್ಕೋತಾ ಇದ್ದೀನಿ. ಇದನ್ನು ನೀವು ಕೈಯಲ್ಲಿ ಪ್ರೆಸ್ ಮಾಡಿ, ಅಂಗೈಯಲ್ಲಿ ಪ್ರೆಸ್ ಮಾಡಿನೂ ರಸ ತಕ್ಕೋಬೋದು, ಅದು ಬೆನಿಫಿಟ್. ಆಗಲಿಲ್ಲ ಅಂತ ಈ ಥರ ಕುಟಾಣಿ ಯೂಸ್ ಮಾಡಿಕೊಂಡು ನೀವು ರಸನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬಹುದು. ಸೊ ಈ ರಸಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ, ಈ ಥರ ರಸ ತಕ್ಕೊಂಡು ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಹಾಗೆ ಸೈಂಧಲವನ ಉಪ್ಪು ಬರುತ್ತೆ ನೋಡಿ, ಅದೊಂದು ಚೂರು ಸ್ವಲ್ಪನೇ, ಒಂದು ಚಿಟಿಕೆನಲ್ಲೂ ಅದರಲ್ಲೂ ಸ್ವಲ್ಪ ತಗೊಂಡು ನೀವು ಮಿಕ್ಸ್ ಮಾಡಬೇಕಾಗುತ್ತೆ ಇದಕ್ಕೆ. ನೋಡಿ ರಾಕ್ ಸಾಲ್ಟ್ ಅಂತ ಹೇಳ್ತಾರಲ್ಲ, ಆ ಸಾಲ್ಟ್ನ ಯೂಸ್ ಮಾಡ್ತಿರೋದು. ಸೊ ಇವಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಮಿಕ್ಸ್ ಮಾಡಾದಮೇಲೆ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಒಂದು ಕಬ್ಬಿನ ಸಲಾಕೆ ಅಥವಾ ಚಾಕು ಇದ್ರೂ ಸರಿ, ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಯ್ತು. ಯಾವ ರೀತಿ ಅಂತ ಕೆಂಪಗಾಗಬೇಕು. ನೀವು ಆ ಚಾಕುನಾಗಲಿ ಸಲಾಕೆನಾದೆ ಬಿಸಿ ಮಾಡಿದಾಗ ನೀವು ಆ ಥರ ಬಿಸಿ ಮಾಡಿರೋದನ್ನು ನೀವೇನು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿರ್ತೀರಲ್ಲ ನೀವು ಜ್ಯೂಸು, ಆ ರಸಕ್ಕೆ ನೀವು ಇಡಬೇಕಾಗತ್ತೆ. ಇದು ಹಳೆ ಕಾಲದ ಪದ್ಧತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ರಸ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಇವಾಗ ನಾವು ಮಗುಗೆ ಯಾವ ರೀತಿ ಕೊಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ನಿಮ್ಮ ಮಗು ಏನಾದ್ರು 3 ತಿಂಗಳು ಕಂಪ್ಲೀಟ್ ಆಗಿದ್ದರೆ ಒಂದು 2 ರಿಂದ 3 ಡ್ರಾಪ್ ಮಾತ್ರನೇ ಈ ರಸ ನಿಮ್ಮ ಮಗುಗೆ ಕೊಡಬೇಕಾಗತ್ತೆ. ದಿನಕ್ಕೆ ಒಂದೇ ಸರಿ ಸಾಕು. ಜಾಸ್ತಿ ಕೊಟ್ಟರೆ ಏನಾಗುತ್ತಂದರೆ ಹೊಟ್ಟೆ ಉರಿ ಆಗುತ್ತೆ, ಮಗುಗೆ ಹೀಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ 2 ಡ್ರಾಪ್ ಸಾಕು ಮಗುಗೆ, 3 ತಿಂಗಳ ಮೇಲೆ ಪಟ್ಟಿರೋ ಮಕ್ಕಳಿಗೆ. ಸೊ 7-8 ತಿಂಗಳು ಮಗು ಆಗಿದೆ ಅಂತಂದರೆ ಆ ಮಗುಗಾದರೆ ನೀವು ಒಂದು 5 ರಿಂದ 6 ಡ್ರಾಪ್ ಅಷ್ಟು ಕೊಡಬಹುದು ಮಗುಗೆ. ನೀವು ಒಂದು ವರ್ಷ ಆಗಿದ್ದರೆ ನೀವು ಒಂದು 1/4 ಸ್ಪೂನಷ್ಟು ಕೊಡ್ಬೋದು. ಆದರೆ ದಿನಕ್ಕೆ ಒಂದೇ ಸರಿನೇ ಸಾಕು. ಇದನ್ನು ಒಂದು 3 ದಿನ ಕೊಡಿ ಸಾಕು. ಕಂಪ್ಲೀಟಾಗಿ ಕೋಲ್ಡ್ ಏನಾದ್ರು ಆಗಿದ್ರೆ, ಕೆಮ್ಮಿದ್ರು, ಕಫ ಎಲ್ಲ ಕಟ್ಕೊಂಡಿದ್ರು ಸಹ ಬಂದುಬಿಡತ್ತೆ ಮೋಷನ್ ಮೂಲಕ. ಅಥವಾ ಮಗು ಇದನ್ನು ಕುಡಿಸಿದ ತಕ್ಷಣ ವಾಮಿಟ್ ಮಾಡುತ್ತಲ್ಲ, ಒಂದೊಂದು ಮಕ್ಕಳು ಮಾಡ್ತಾರೆ. ಸೊ ಆವಾಗಲೂ ಸಹ ಬಂದುಬಿಡುತ್ತೆ, ಕಫ ಏನಾದ್ರು ಕಟ್ಟಿದ್ರು ಸಹ. ಇದೊಂದು ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. 2 ವರ್ಷ ಮಕ್ಕಳಿಗಾದರೆ ನೀವು 1/2 ಸ್ಪೂನಷ್ಟು ಕೊಡಬಹುದು. ಮಗುಗೇನಾದ್ರು ನೀವು ನೀರು ಕುಡಿಸೋದಕ್ಕೆಲ್ಲ ಸ್ಟಾರ್ಟ್ ಮಾಡಿರ್ತೀರ ಅಂದರೆ ದಯವಿಟ್ಟು ಈ ಥರ ಮನೆ ಬದಲು ಕೊಟ್ಟಾಗ ಚೆನ್ನಾಗಿ ನೀರು ಕುಡಿಸಿ, ಹೀಟ್ ಆಗೋದಕ್ಕೆ ಬಿಡೋದಿಲ್ಲ. ಸೊ ತಾಯಿಯ ಎದೆ ಹಾಲು ಕುಡಿಸೋರಾದರೆ ಚೆನ್ನಾಗಿ ಹಾಲು ಕುಡಿಸಿ. ಓಕೆ ಫ್ರೆಂಡ್ಸ್, ನಿಮ್ಗೇನಾದ್ರು ನಮ್ಮ ವಿಡಿಯೋ ಇಷ್ಟ ಆಗಿದ್ರು ಅಂತ ಲೈಕ್ ಮಾಡಿ, ಹಾಗೆ ಮನೆ ಮದ್ದನ್ನು ಟ್ರೈ ಮಾಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.